ಪಾರಿವಾಳ ಏನಾದ್ರು ಸೆಲ್ ಮಾಡ್ಬೇಕಂದ್ರೆ ನಾವು ನಂಬರಲ್ಲೇ ಕಾಣ್ತಿರುತ್ತೆ, ಅದಕ್ಕೆ ವಿಡಿಯೋ ಕಳಿಸ್ರೆ ಮಾಡ್ಕೊಡ್ತೀವಿ. ಅದೇ ರೀತಿ ಸ್ಕ್ಯಾಮ್ ಅಂದರೆ ತೊಗೊಬೇಕಾರಾಗಲಿ ಮಾರಬೇಕಾರಾಗಲಿ ನಾವು ಜವಾಬ್ದಾರಲ್ಲ. ಯಾರು ಪಾರಿವಾಳ ಸೇಲ್ ಮಾಡ್ತಿರ್ತಾರೋ ಅವ್ರ ನಂಬರ್ ವಿಡಿಯೋ ಕಾಲಲ್ಲಿ ಇರುತ್ತೆ. ನಿಮ್ಮದು ಏನಾದ್ರು ಸೇಲ್ ಮಾಡ್ಬೇಕಂದ್ರೆ ಮಾತ್ರ ವಿಡಿಯೋ ಫ್ರೆಂಡ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಅಕ್ಕಿಗಳು ಸೇಲ್ ಮಾಡ್ಬೇಕಂದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋದಲ್ಲೂ ವಿಡಿಯೋ ಕೊನೆಯಲ್ಲಿ ಮತ್ತು ಟೈಟಲ್ ಇರುತ್ತೆ. ಟೈಟಲಲ್ಲಿ ಗೊತ್ತಾಗಿಲ್ಲ ಅಂದರೆ ವಿಡಿಯೋ ಕೊನೆಯಲ್ಲಿರುತ್ತೆ. ಸೊ ಗೈಸ್ ವೆಲ್ಕಮ್ ಮಾಡಿ. ಬಡ್ಜೀಸ್ ಎಲ್ಲಿಗಿದೆ ನೋಡ್ರಿ, 3 ಬ್ರೀಡಿಂಗ್ ಪೇರ್ ಅಂತ ಹೇಳಿದ್ದಾರೆ. 2 ಅಡ್ರೆಸ್ ಬಂದುಬಿಟ್ಟು ಕುಣಿಗಲ್ಲು ಅಂತ ಹೇಳಿದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಕೊಡಲ್ವಂತೆ, ಬರ್ಡ್ಸ್ ಬೇಕಾದರೆ ಅಲ್ಲೇ ನೋಡಿ ತಗೋಬೇಕಂತೆ. ಪ್ರೈಸ್ ಬಂದುಬಿಟ್ಟು 2,500, 3 ಕೇಜು ಮತ್ತು 3 ಜೊತೆ ಬಡ್ಜೀಸಿಗೆ ಬಂದುಬಿಟ್ಟು 2,500 ಅಂತ ಹೇಳಿದ್ದಾರೆ. ಕೇಜ್ಗಳೆಲ್ಲ ಚೆನ್ನಾಗಿದೆ ನೋಡ್ರಪ್ಪ, ಕಮ್ಮಿಗೆ ಕೊಟ್ಬಿಡ್ತಿದ್ದಾರೆ. ಮಸ್ತಿದೆ ನೋಡ್ರಿ, ಎಲ್ಲ ಬ್ರೀಡಿಂಗ್ ಪೇರು ಅಂತ ಹೇಳಿದ್ದಾರೆ. ಎಲ್ಲ ಅಡಲ್ಟ್ ಪೇರು, ಬ್ರೀಡಿಂಗ್ ಪೇರು, ಮರಿ ಮಾಡಿ ರಾಕಿಗಳು ಇದಾವಂತೆ ಇವ್ರ ಹತ್ರ. ಯಾರಿಗಾರ ಬೇಕಂದರೆ ಹೆಚ್ಚಿನ ಡೀಟೇಲ್ಸ್ಗಾಗಿ ಅವನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ತೊಗೊಳ್ಳಿ. ನಿಮ್ದೇನಾದ್ರು ಸೆಂಡ್ ಮಾಡ್ಕೊಂಡ್ರೆ ನಮ್ಮ ನಂಬರ್ ವಿಡಿಯೋ ಫ್ರೆಂಡ್ ಇರುತ್ತೆ, ಅದಕ್ಕೆ ವಿಡಿಯೋ ಕಳ್ಸರೆ ಮಾಡ್ಕೊಡ್ತೀವಿ. ಯಾರ್ದಾರು ಸೇಲಿಂಗ್ ಇದ್ದರೆ ವಿಡಿಯೋಸ್ ಕಳ್ಸರಪ್ಪ.